ನಿಮಗೆ ಎಲ್ಲಾದರೂ ಈ ಥರ ಹುಳಗಳು ಮುಳ್ಳಿಗೆ ಸಿಕ್ಕಾಕೊಂಡಿರೋದನ್ನು ಕಂಡ್ರೆ ಅದು ಖಂಡಿತವಾಗಿಯೂ ಇದೇ ಪಕ್ಷಿಯ ಕೆಲಸ ಆಗಿರುತ್ತೆ. ಈ ಅಪರೂಪದ ಪಕ್ಷಿ ಹೆಸರು ಸ್ಟ್ರೈಕ್. ಜನ ಇದನ್ನು ಕಸಾಯಿ ಪಕ್ಷಿ ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಈ ಪಕ್ಷಿ ತಾನು ಬೇಟೆಯಾಡಿದ ಹುಳಗಳನ್ನು ಈ ರೀತಿ ಮುಳ್ಳಿಗೆ ಸಿಕ್ಕಾಕಿಸುತ್ತೆ. ಇದು ಯಾಕೆ ಹೀಗೆ ತಾನು ಬೇಟೆಯಾಡಿದ ಹುಳಗಳನ್ನು ಈ ರೀತಿ ಮುಳ್ಳಿಗೆ ಸಿಕ್ಕಾಕಿಸುತ್ತೆ ಅಂದರೆ ಅದು ಸ್ವಲ್ಪ ದಿನಗಳ ನಂತರ ವಾಪಸ್ ಬಂದು ಅವುಗಳನ್ನು ತಿನ್ನುತ್ತೆ. ಒಂದು ವೇಳೆ ಆ ಹುಳಗಳು ವಿಷಕಾರಿಯಾಗಿದ್ದರೆ ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋ ವಿಷ ನಷ್ಟವಾಗಲಿ ಅಂತ ಈ ಥರ ಮಾಡುತ್ತೆ. ಈ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಾ? ಅದನ್ನು ಕಮೆಂಟ್ ಮಾಡಿ ತಿಳಿಸಿ.